ನಮಸ್ಕಾರ ಎಲ್ಲರಿಗೂ, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ನಾನು ನಿಮ್ಮ ಮನೆ ಮಗಳ್ರಿ ದೀಪಾಲಿ ವಿಶ್ವಕರ್ಮ. ಹೆಂಗದಿರಿ? ಐ ಹೋಪ್ ನೀವೆಲ್ಲರೂ ಆರಾಮದಿರಿ ಅಂದ್ಕೊಂಡೇನಂತ. ಯೂಶ್ವಲಿ ನಾವು ಬಾಟ್ಲ್ ಗಾರ್ಡ್ ಜೊತೆ ಪಲ್ಯ ಮಾಡಿರ್ತೀವಿ ರೀ. ಬಾಟ್ಲ್ ಗಾರ್ಡನ್ನು ಸೋರೆಕಾಯಿ ಅಂತೀವಿ. ಬಟ್ ಇವತ್ತು ಇದ್ರದ್ದು ಪಲ್ಯ ಏನು ಮಾಡಂಗಿಲ್ಲ ರೀ, ಇದನ್ನು ದಾಲ್ ಗತೆ ಮಾಡೋಣ ಅಂತ. ಇಷ್ಟು ಚಲೋ ಆಗ್ತದಲ್ರಿ ದಾಲ್. ನೀವು ಅನ್ನದ ಜೊತೆ ಬಿಸಿ ಬಿಸಿ ಅನ್ನ ಇರಬೇಕು, ತುಪ್ಪ ಅನ್ನ ಹಾಕ್ಕೊಂಡು ಅದ್ರ ಜೊತೆ ತಿಂದ್ರೂ ಭಾಳ ರುಚಿ ಹತ್ತದ. ಇಲ್ಲಾಂದ್ರೆ ಚಪಾತಿ ಜೊತೆ ಪಲ್ಯಗತೆ ಹಚ್ಕೊಂಡು ತಿಂದರೂ ರುಚಿ ಹತ್ತದ. ಆಮೇಲೆ ಇದ್ರ ಇಂಗ್ರೀಡಿಯೆಂಟ್ಸ್ ಇದೆಲ್ಲ ನೋಡಿರಿ. ಆಮೇಲೆ ಟೆಂಪರಿಂಗಿಗೆ ಇದೆಲ್ಲ ಬೇಕು. ಒಣಮೆಣಸಿನ್ಕಾಯಿ ಆಯಿತು, ಆಮೇಲೆ ಚನಾ ದಾಲ್, ಉಡದ್ ದಾಲ್, ಗಾರ್ಲಿಕ್, ಕರಿಬೇವಿನ ಸೊಪ್ಪು ಇದೆಲ್ಲ ಬೇಕು. ಆಮೇಲೆ ಗಾರ್ನಿಷಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಬೇಕು. ಆಮೇಲೆ ನಾ ಇಲ್ಲೇನು ಮಾಡಿದೆ, ಅದು ಸೋರೆಕಾಯಿ ಎಳೆ ಇತ್ತಲ್ರಿ, ಹಿಂಗಾಗಿ ಅವ ಸೀಡ್ಸ್ ಅದೇನು ತೆಗಿಯೋ ಅವಶ್ಯಕತೆ ಇದ್ದಿದ್ದಿಲ್ಲ. ಎಳೆ ಇತ್ತು ಅಂದರೆ ಇನ್ನೂ ಟೇಸ್ಟ್ ಭಾಳ ಆಗ್ತದೆ ಅದು ಪಲ್ಯ. ಏನು ಮಾಡೋದು, ತೊಗರಿಬೇಳೆ ಸ್ವಚ್ಛಂಗೆ ತೊಳೆದು ಅಟ್ಲೀಸ್ಟ್ ಒಂದು ಮಿನಿಮಮ್ ಹಾಫ್ ಆನ್ ಅವರೇ ನೆನೆ ಇಡಬೇಕು, ಇಲ್ಲ ಮ್ಯಾಕ್ಸಿಮಮ್ 2 hours ಈಸ್ ಓಕೆ. ನೆನೆ ಇಟ್ಟು ಅದನ್ನು ನಾ ಇನ್ಸ್ಟೆಂಟ್ ಪಾಟ್ ಒಳಗೆ ಮಾಡ್ಲಿಕ್ಕತ್ತೇನೆ ರೀ. ನನಗೆ ಅವತ್ತು ದಿವಸ ಹೊರಗೆ ಹೋಗೋದಿತ್ತು. ಸೊ ಹೊರಗೆ ಹೋಗಿ ಬರುತನ ಹಂಗೆ ಬಿಸಿ ಉಳಿತದ ಅಂಥೇಳಿ ಇನ್ಸ್ಟೆಂಟ್ ಪಾಟ್ ಒಳಗೆ ನಾನೇ ಮಾಡಿದ್ರೆ ಆಯಿತು ಅಂದ್ಕೊಂಡು ಮಾಡ್ಲಿಕ್ಕತ್ತೇನೆ. ಏನು ಮಾಡಿದೆ, ನಾನು ತೊಗರಿಬೇಳೆ ಇದೆಲ್ಲ ಹಾಕಿದೆ. ಆಮೇಲೆ ಬಾಟಲ್ ಗಾರ್ಡ್ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ ಅಲ್ಲ, ಪೀಲ್ ಮಾಡಿಕೊಂಡು ಅದನ್ನು ಹಾಕ್ಕೊಂಡು ಒಂದು ಆನಿಯನ್ ತೊಗೊಂಡಿದ್ದೆ, ಕಟ್ ಮಾಡ್ಕೊಂಡು ಇದು 1 ಆನಿಯನ್ ಹಾಕಿದೆ. ಆಮೇಲೆ ಮೆಣಸಿನ್ಕಾಯಿ, ಆಮೇಲೆ ಒಂದು 2 ಟೊಮ್ಯಾಟೊ ಹಾಕಿದೆ ಅದಕ್ಕೆ. ಆಮೇಲೆ ಹುಣಸೆ ಹಣ್ಣು ಹಾಕಿದೆ. ಬಾಟ್ಲ್ ಗಾರ್ಡ್ ಎಲ್ಲರಿಗೂ ಗೊತ್ತೇ ಇದೆ ರೀ, ಬಾಟ್ಲ್ ಗಾರ್ಡ್ ಎಷ್ಟು ಚಲೋ ಹೆಲ್ತಿಗೆ ಅನ್ನೋದು. ಅದು ಬ್ಲಡ್ ಪ್ರೆಷರನ್ನು ಕಂಟ್ರೋಲ್ ಮಾಡ್ತದೆ. ಆಮೇಲೆ ವೆಯ್ಟ್ ಲಾಸ್ ಆಗೋಕ್ಕೂ ಭಾಳ ಹೆಲ್ಪ್ ಮಾಡ್ತೈತೆ ರೀ. ಆಮೇಲೆ ಡೈಜೆಷನ್ ಒಳಗೆ ಹೆಲ್ಪ್ ಮಾಡ್ತದೆ. ಆಮೇಲೆ ಇದು ನ್ಯಾಚುರಲ್ ಕ್ಲೆನ್ಸರ್ ಇದ್ದಂಗೆ ರೀ. ಹೆಂಗಂದ್ರೆ ಇದು ಬಾಡಿ ಒಳಗೆ ಇದ್ದಿದ್ದು ಟಾಕ್ಸಿನ್ ಎಲ್ಲನೂ ಕ್ಲಿಯರ್ ಮಾಡ್ತೈತೆ ರೀ. ಅಷ್ಟು ಚಲೋ ಇದು ಬಾಟ್ಲ್ ಗಾರ್ಡ್. ನಾವು ಜ್ಯೂಸ್ ಗತೆ ಕುಡಿದ್ರೂ ನಡೀತದೆ, ಇಲ್ಲ ಅಂತಂದ್ರೆ ಈ ಥರ ಪಲ್ಯ ಮಾಡಿಕೊಂಡು ಇಲ್ಲ ದಾಲ್ ಮಾಡಿಕೊಂಡು ತಿಂದ್ರೂ ನಡೀತದೆ. ಇದು ಯಾರು ಬೇಕಾದವ್ರು ತಿನ್ಬೋದು ರೀ. ಶುಗರ್ ಇದ್ದವ್ರಾಯ್ತು, BP ಇದ್ದವ್ರಾಯ್ತು, ಹುಡುಗರಿಗಾದ್ರೂ ಕೊಡ್ಬೋದು. ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ಅರಿಶಿನ ಹಾಕಿ, ಆಮೇಲೆ ಅದು ನೀವು ನೋಡ್ಲಿಕ್ಕತ್ತೀರಲ್ಲ ವೆಜಿಟೇಬಲ್ ಎಲ್ಲಿ ತನಕ ಬಂದದ ಅಲ್ಲಿ ತನಕ ಅಷ್ಟು ನೀರು ಹಾಕಿ ಅದನ್ನು ಪ್ರೆಷರ್ ಕುಕ್ ಮಾಡ್ಲಿಕ್ಕೆ ಬಿಡ್ಬೇಕು ರೀ. ಒಂದು 15 minutes ಪ್ರೆಷರ್ ಕುಕ್ ಮಾಡ್ಲಿಕ್ಕೆ ಬಿಡಬೇಕು. ನೀವು ಕುಕ್ಕರ್ ಒಳಗೆ ಮಾಡ್ಲಿಕ್ಕತ್ತಿದ್ರಿ ಅಂತಂದರೆ 3 whistles ಈಸ್ ಇನಫ್. ನಿಮ್ಮ ಕುಕ್ಕರ್ ಪ್ರಕಾರ ನಿಮಗೆ ಹೆಂಗೆ ಕನ್ವೀನಿಯೆಂಟ್ ಆಗ್ತದಲ್ಲ, ಬ್ಯಾಳಿ ಹೆಂಗೆ ಕುದೀತದ ನೋಡಿಕೊಂಡು ಹಂಗೆ ಇಟ್ಕೋಬೇಕ್ರಿ. ಈಗ ನೋಡಿರಿ, ಇದು ಪ್ರಾಪರಾಗೆ ಚಲೋತ್ನಂಗೆ ಕುದ್ದು ಬಂದದ. ಈಗ ತೆಗೆದು ನೋಡ್ತೇನೆ ನೋಡಿರಿ, ಕಂಪ್ಲೀಟ್ ಅದು ಎಲ್ಲನೂ ಫುಲ್ ಮೆತ್ತಗಾಗಿ ಬಂದಿರ್ತದೆ. ಈಗೇನು ಮಾಡೋದು, ನಾವು ಯೂಶ್ವಲಿ ಹೆಂಗೆ ಬ್ಯಾಳಿ ಕಡಿತೀವಲ್ಲ ಹಂಗೆ ನಾವು ಬ್ಯಾಳಿ ಕಡಿದು ಮ್ಯಾಲೆ ಟೆಂಪರಿಂಗ್ ಕೊಟ್ಬಿಡೋದು ರೀ, ಅಂದರೆ ಒಗ್ಗರಣೆ ಹಾಕಿಬಿಡೋದು. ಈಗ ನಾವು ಒಗ್ಗರಣೆಗದೆಲ್ಲ ಇಲ್ಲಿ ಒಣಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಇದೆಲ್ಲ ತೊಗೊಂಡೇನಿ. ಕೆಲವೊಬ್ರು ಬೆಳ್ಳುಳ್ಳಿ ತಿನ್ನಂಗಿಲ್ಲ, ಅವ್ರು ಬೆಳ್ಳುಳ್ಳಿ ತಿನ್ನಲ್ದವರು ಅವ್ರು ಸ್ಕಿಪ್ ಮಾಡ್ಕೋಬಹುದು ರೀ. ಆಮೇಲೆ ಈವನ್ ನೀವು ಇದ್ರೊಳಗೆ ಹಾಕ್ತಿರಲ್ಲ, ಕುಕ್ಕರ್ ಒಳಗೆ ಹಾಕಬೇಕಾದ್ರೆ ಉಳ್ಳಾಗಡ್ಡಿ ಹಾಕಲಿಲ್ಲ ಅಂದ್ರೂ ನಡೀತದೆ. ಅದಂದ್ರೆ ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಕೆಲವೊಬ್ರು ತಿನ್ನಲ್ದವರು ಉಳ್ಳಾಗಡ್ಡಿ ಸ್ಕಿಪ್ ಮಾಡಿಬಿಟ್ಟು ಬೆಳ್ಳುಳ್ಳಿ ಸ್ಕಿಪ್ ಮಾಡಿದ್ರು ನಡೀತದೆ. ಅದನ್ನು ನಾರ್ಮಲಿ ಹಾಗೆ ನಾವು ಹೆಂಗೆ ಜೀರಿಗೆ, ಸಾಸಿವೆ ಇದೆಲ್ಲ ಒಗ್ಗರಣೆ ಹಾಕ್ತೀವಲ್ಲ ಹಿಂಗೆ ಅದೆಲ್ಲ ಹಾಕಿ ಜೀರಿಗೆ, ಸಾಸಿವೆ ಒಗ್ಗರಣೆ ಕೊಟ್ಬಿಟ್ಟು ಮಾಡಿದ್ರೆ ನಡೀತದೆ. ಇಲ್ಲಿ ನನ್ನ ಮಗಳು ಒಂದು ಜಗ್ಲಿಕತ್ತಾಳ್ರಿ ಸೈಡ್, ಆಕೆನ ಎತ್ಕೊಂಡೇ ಮಾಡ್ಲಿಕ್ಕತ್ತೇನಿ. ನಾ ವಿಡಿಯೋ ಮಾಡಾಕತ್ತೆ ಅಂತಂದ್ರೆ ಅಷ್ಟು 3 ಹುಡುಗರು ನನ್ನ ಹತ್ರನೇ ಇರ್ತಾವೆ. ಅವ್ನು ದೊಡ್ಡವ ಅದೆಲ್ಲ ಸ್ವಲ್ಪ ಹೆಲ್ಪ್ ಮಾಡ್ಲಿಕ್ಕತ್ತಿದ್ದ, ಮಮ್ಮಿನ ಕಟಿಂಗ್ ಒಳಗೆ ಹೆಲ್ಪ್ ಮಾಡ್ತೇನೆ ಅಂತೇಳಿ. ಆಮೇಲೆ ನೀವು ಟೆಂಪರಿಂಗ್ ಅದೆಲ್ಲ ಆಗಿಂದ ಅದನ್ನು ಡೈರೆಕ್ಟಾಗಿ ಅದ್ರೊಳಗನೇ ಹಾಕಿ ದಾಲ್ ಒಳಗನೇ ಟೆಂಪರಿಂಗ್ ಅದೆಲ್ಲ ಹಾಕಿ ಇನ್ನೇನು ಬಿಸಿ ಬಿಸಿ ಅನ್ನದ ಜೊತೆ ಸರ್ವ್ ಮಾಡಿದ್ರೆ ಇರ್ತೈತಲ್ರಿ, ಹೇಳ್ತೀನಿ ಟೇಸ್ಟ್ ಆಹಾ ಬೇರೆ. ಅದ್ರ ಮುಂದೆ ಏನೂ ಬೇಕಾಗಿಲ್ಲ. ಅದ್ರ ಜೊತೆ ಒಂದು ಸ್ವಲ್ಪ ಹಪ್ಪಳ ಇರಬೇಕು, ಒಂದು ಸ್ವಲ್ಪ ಉಪ್ಪಿನಕಾಯಿ ಇರಬೇಕು, ಮಸ್ತ್ ನೋಡ್ರಿ. ಪಂಚಾಮೃತ ಇದ್ದಂಗೆ ಅನ್ನ ದಾಲ್ ಅಂದ್ರೆ ಅಷ್ಟು ಚಲೋ ಆಗಿರ್ತದೆ. ಒಂದ್ಸರಿ ನೀವು ಟ್ರೈ ಮಾಡಿ ನೋಡಿರಿ. ನಿಮಗೆ ಈ ಥರ ವೀಡಿಯೋಸ್ ಇಷ್ಟ ಆಗ್ತಿದ್ದು, ಕುಕಿಂಗ್ ವೀಡಿಯೋಸ್ ಆಯಿತು, ಫ್ಯಾಮಿಲಿ ಓರಿಯೆಂಟೆಡ್ ವೀಡಿಯೋಸ್ ಆಯಿತು ಅಂತಂದರೆ ನಿಮಗೆ ಇಲ್ಲಿ ಎಲ್ಲ ಥರ ವೀಡಿಯೋಸ್ ಸಿಗ್ತದೆ. ನೀವು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿರಿ. ಪ್ಲೀಸ್ ಕಮೆಂಟ್ ಮಾಡ್ತಾ ಬರ್ರಿ, ಅದು ನನಗೆ ಹೆಲ್ಪ್ ಆಗ್ತದೆ. ಕಮೆಂಟ್ ಮಾಡಿದ್ರೆ ನನಗೆ ಅನ್ನಿಸ್ತದ
ದಟ್ ನನ್ನ ವಿಡಿಯೋ ನಿಮ್ಮ ತನಕ ರೀಚ್ ಆಗ್ಲಿಕ್ಕತ್ತದ ಅಂತ ಹೇಳಿ. ಸೊ ಪ್ಲೀಸ್ ಕಮೆಂಟ್ ಮಾಡ್ತಾ ಬರ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಅದರಿಂದ ಮತ್ತೊಬ್ರಿಗೂ ಹೆಲ್ಪ್ ಆಗ್ತದೆ. ಅವರು ವಿಡಿಯೋ ನೋಡ್ತಾರೆ, ಅವ್ರಿಗೂ ಹೆಲ್ಪ್ ಆಗ್ತದೆ. ಇದು ನನ್ನ ಮಗನ ಸ್ಕೂಲ್ ಒಳಗೆ ಥ್ಯಾಂಕ್ಸ್ ಗಿವಿಂಗ್ ಲಂಚ್ ಮಾಡಿದ್ದೀರಿ. ನಮ್ಮಲ್ಲೇ ಇವತ್ತು ಥ್ಯಾಂಕ್ಸ್ ಗಿವಿಂಗ್ ಫೆಸ್ಟಿವಲ್ ಅದ ಅಮೇರಿಕಾ ಒಳಗೆ. ಸ್ಕೂಲ್ ಒಳಗೆ ಇದಕ್ಕಿಂತ ಮುಂಚೆ ಮಾಡಿದ್ರು, ಈಗ ಹಾಲಿಡೇಸ್ ನಡಿಲಿಕ್ಕತ್ತವ ಅವರು. ಅದ ವಿಡಿಯೋ ಹಾಕೇನು ನೋಡ್ರಿ ನಾನು ನಿಮಗಿಲ್ಲೇ. ಮತ್ತು ಹುಡುಗರಿಗೆ ಇಷ್ಟು ಚಲೋ ಅನ್ನಿಸ್ತೈತಲ್ಲ, ಪ್ರತಿಯೊಬ್ಬರು ಪೇರೆಂಟ್ಸೂ ಬಂದಿರ್ತಾರೆ ರೀ. ನಮಗೊಂದು ಟೈಮ್ ಸ್ಲಾಟ್ ಮಾಡಿರ್ತಾರೆ ಒಬ್ಬೊಬ್ರು ಟೀಚರ್ ಪ್ರಕಾರ. ಆ ಟೈಮ್ ಸ್ಲಾಟಿಗೆ ಎಲ್ಲ ಪೇರೆಂಟ್ಸೂ ಬಂದು ಹುಡುಗರ ಜೊತೆ ಬಂದು ಸ್ಕೂಲ್ ಒಳಗೆ ಲಂಚ್ ಅದೆಲ್ಲ ಮಾಡ್ತಾರಲ್ಲ, ಅಲ್ಲಿ ಸ್ಕೂಲಿಂದನೇ ಪ್ರೊವೈಡ್ ಮಾಡ್ತಾರೆ ರೀ ಲಂಚ್ ಅದೆಲ್ಲ. ನಾವು ಪೇ ಮಾಡಿ ತೊಗೋಬೇಕು. ಬಟ್ ಎಲ್ಲರೂ ಬರ್ತಾರಲ್ರಿ, ಅವ್ರ ಟೈಮ್ ಎಷ್ಟು ಪ್ರಿಷಿಯಸ್ ಟೈಮ್ ಇರ್ತದೆ, ಅದನ್ನೆಲ್ಲ ಬಂದು ಮಕ್ಕಳ ಜೊತೆ ಸ್ಪೆಂಡ್ ಮಾಡ್ತಾರಲ್ಲ, ಇಟ್ ಈಸ್ ವೆರಿ ಇಂಪಾರ್ಟೆಂಟ್. So be present in all the things and thankful for all the things. See, we must find some time to stop and thank the people who make a difference in our lives. I want to say thank you, all of you, to being our family member and staying in our journey and making us happy and making us grateful. Thank you so much. Be thankful to our life. Be thankful to God. We'll see you in the next video. Until then, have a happy parenting. Bye-bye.